ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಅಂದರೆ ಒಂಥರ ಖುಷಿ, ಸಂತೋಷ, ಸಡಗರ, ಶಾಪಿಂಗ್, ಹೊಸ ಡ್ರೆಸ್ ತೊಗೊಳ್ಳೋದು, ಸಂಜೆ ಪೂಜೆ ಮಾಡಿ ದೀಪ ಹಚ್ಚೋದು, ರಂಗೋಲಿ ಹಾಕೋದು, ಲೈಟಿಂಗ್ಸ್ ಹಾಕೋದು. ಹಂಗೆ ನಾವು ಒಂದು ಹೊಸ ತೋರಣ ತಂದಿದ್ದೆ, ಅದನ್ನು ಹಾಕಿದೆ, ಲೈಟಿಂಗ್ಸ್ ಹಾಕಿದ್ವಿ, ರಂಗೋಲಿ ಹಾಕಿ ದೀಪ ಹಚ್ಚಿದ್ವಿ. ಹಂಗೆ ನಾನು ಇವತ್ತು ಭಾಳ ಖುಷಿ ಆಗಿದ್ದೀನಿ. ಯಾಕಪ್ಪ ಅಂತಂದ್ರೆ ನಾನು ಇವತ್ತು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಿದೆ, ಅದರಿಂದ ಅರ್ನ್ ಮಾಡಿದೆ. ಸೊ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೊಂದು ಏನಪ್ಪ ಅಂತಂದ್ರೆ ಎಲ್ಲರೂ ಗ್ರೀನ್ ಪಟಾಕ್ಷಿ ಯೂಸ್ ಮಾಡಿರಿ ಮತ್ತು ನಮ್ಮ ಪರಿಸರ ಕಾಪಾಡಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you so much for watching.